ಯುದ್ಧ ಮಾನವ ಲೋಕದ ಮಾಯದ ಗಾಯ ಎಂದು ಗೊತ್ತಿದ್ದರೂ ಕೂಡ ಕಾಲಾನುಕಾಲಕ್ಕೆ ನಾನಾ ಕಾರಣಗಳಿಗಾಗಿ ಯುದ್ಧಗಳು ಘಟಿಸುತ್ತಲೇ ಬಂದಿವೆ. ಇಂತಹ ಯುದ್ಧ ಈಗಲೂ ನಡೆಯುತ್ತಿರುವುದು ವಿಷಾದನೀಯವಾದ ಸಂಗತಿ. ಇಂತಹ ಯುದ್ಧವನ್ನು ಕುರಿತು ನಾನು ಒಂದು ಕವಿತೆಯನ್ನು ರಚಿಸಿ ವಾಚಿಸುತ್ತಿದ್ದೇನೆ. ನಾನು ಶ್ರೀದೇವಿ ಕಳ್ಳಂಬೆಳ್ಳ. ಕವನದ ಶೀರ್ಷಿಕೆ ತತ್ತರಿಸುತ್ತಿದೆ ಜಗತ್ತು ಆಧುನಿಕ ಕುರುಕ್ಷೇತ್ರಕ್ಕೆ. ಉಪಗ್ರಹದ ಕಣ್ಣುಗಳಿಗೆ ರಕ್ತದ ಕಲೆಗಳು ಕಾಣುತ್ತಿಲ್ಲ. ಬಾಂಬು ಎಸೆಯುವ ಬೆರಳುಗಳಿಗೆ ನೋವು ಅರಿವಾಗುತ್ತಿಲ್ಲ. ಯುದ್ಧ ವಿಮಾನಗಳ ಹಾರಾಟದಲ್ಲಿ ಅಡಗಿದೆ ಸಾವಿನ ಅಟ್ಟಹಾಸ. ಇಂದಿನ ಯುದ್ಧವು ನೆಲಕ್ಕಲ್ಲ, ಅದು ಬರೀ ಅಹಂಕಾರದ ವಿನಾಶ. ಇಂದಿನ ಯುದ್ಧವು ನೆಲಕ್ಕಲ್ಲ, ಅದು ಬರೀ ಅಹಂಕಾರದ ವಿನಾಶ. ಮಾನವೀಯತೆ ಮಕಾಡೆ ಮಲಗಿದೆ ರಾಜತಂತ್ರದ ಸುಳಿಯಲಿ. ಮಾನವೀಯತೆ ಮಕಾಡೆ ಮಲಗಿದೆ ರಾಜತಂತ್ರದ ಸುಳಿಯಲಿ. ಅಧಿಕಾರದ ದಾಹಕ್ಕೆ ಸಿಲುಕಿದೆ ಸಾಮಾನ್ಯರ ಬದುಕು ಸುಳಿಯಲಿ. ಅಳುವ ಹಸಿವಿನ ಕರುಳುಗಳ ಆಹಾಕಾರದ ನರಳಿಕೆಯಲ್ಲಿ ತೈಲದ ನಾಲಿಗೆ ಚಾಚಿದೆ ಇರಾನ್ ಸೌದಿಯ ಮರಳಿನಲ್ಲಿ. ಕೈಯಲ್ಲಿ ಸ್ಮಾರ್ಟ್ಫೋನ್, ಎದೆಯಲ್ಲಿ ದ್ವೇಷದ ವಿಷದ ಹಾವು. ತಂತ್ರಜ್ಞಾನದ ತುದಿಯಲ್ಲಿ ನಮಗೆ ಬೇಕಿದೆ ಅನ್ಯರ ಸಾವು. ಮನೆ ಮನೆಗಳಿಗೆ ತಲುಪಿದೆ ಇಂದು ಯುದ್ಧದ ನೇರ ಪ್ರಸಾರವು. ಸ್ಕ್ರೀನ್ಗಳ ಮುಂದೆ ಕುಳಿತು ನೋಡಲು ಬಲು ಭೀಕರವು. ಮದ್ದು ಗುಂಡಿನ ಹೊಗೆಯಲ್ಲಿ ಮರೆಯಾಗಿದೆ ಸೂರ್ಯನ ಕಾಂತಿ. ಮಕ್ಕಳ ಆಕ್ರಂದನದಲ್ಲಿ ಮಣ್ಣಾಗಿದೆ ಮನದ ಶಾಂತಿ. ಆಯುಧಗಳ ಅಬ್ಬರಕ್ಕೆ ಅಳುತ್ತಿದೆ ಅಹಿಂಸೆಯ ಧರೆಯ ಕಾಂತಿ. ದ್ವೇಷದ ಕಿಚ್ಚು ಸುಡುತ್ತಿದೆ ಬದುಕಿನ ಹಸಿರಿನ ಕ್ರಾಂತಿ. ಗಡಿಯಲ್ಲಿ ಸಿಡಿಯುವ ಬಾಂಬುಗಳ ಕಿಡಿ ಇಲ್ಲಿಗೂ ತಟ್ಟಿದೆ. ಸಾಮಾನ್ಯರ ಬದುಕಿನ ಬಂಡಿ ಹಳ್ಳ ಹಿಡಿದು ನಿಂತಿದೆ. ಪೆಟ್ರೋಲ್ ಡೀಸೆಲ್ ದರ ಎಲ್ಲರ ಜೇಬಿಗೆ ಕತ್ತರಿ ಹಾಕಿದೆ. ಸಿಲಿಂಡರ್ ಸಿಗದೆ ಅಡಿಗೆ ಮನೆ ಹೋಟೆಲ್ಗಳಲ್ಲಿ ಮೌನ ಆವರಿಸಿದೆ. ವಿಜ್ಞಾನದ ಬೆನ್ನೇರಿ ವಿನಾಶದ ಹಾದಿ ಹಿಡಿದಿದ್ದೇವೆ. ವಿಜ್ಞಾನದ ಬೆನ್ನೇರಿ ವಿನಾಶದ ಹಾದಿ ಹಿಡಿದಿದ್ದೇವೆ. ಬೇಡ ಬೇಡ ಈ ರಣಕಹಳೆ, ಸಾಕು ಈ ಮಾರಣ ಹೋಮ, ಸಾಕು ಈ ಮಾರಣ ಹೋಮ. ಬಂದೂಕಿನ ನಳಿಕೆಯಲ್ಲಿ ಹೂವೊಂದು ಅರಳಲಿ ಹಿಂದೆ. ಬಂದೂಕಿನ ನರಳಿಕೆಯಲ್ಲಿ ಹೂವೊಂದು ಅರಳಲಿ ಹಿಂದೆ. ಪೃಥ್ವಿಯ ಮೇಲೆ ಹರಿಯಲಿ ಶಾಂತಿಯ ಪ್ರೇಮ. ಪೃಥ್ವಿಯ ಮೇಲೆ ಹರಿಯಲಿ ಶಾಂತಿಯ ಪ್ರೇಮ. ಧನ್ಯವಾದಗಳು.